ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಇವತ್ತೊಂದು ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನೋಡಿ. ಅದಕ್ಕೋಸ್ಕರ ನಾನು ಹಸಿಮೆಣಸಿನ್ಕಾಯಿ, ಕ್ಯಾರೇಟು, ಬೀನ್ಸು, ಟೊಮೊಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿನ ಸಹ ನೋಡಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಉದ್ದುದ್ದ ಈರುಳ್ಳಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಇದು ಈ ಒಂದು ಫ್ರೈಡ್ ರೈಸ್ ರೆಸಿಪಿ ಅಂತೂ ತುಂಬ ಚೆನ್ನಾಗೇ ಆಗುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ನೋಡಿ, ರಾತ್ರಿನೇ ನಾನು ಬಟಾಣಿನ ನೆನೆಸಿಟ್ಕೊಂಡಿದ್ದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಬಟಾಣಿನ ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್. ಇದು ನುಗ್ಗೆಕಾಯಿ ಸಾಂಬಾರಿಗೋಸ್ಕರ ರೆಡಿ ಮಾಡಿದ್ದೀನಿ ನಾನು. ಆಮೇಲೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಅದಕ್ಕೋಸ್ಕರ ಸೋಯಾ ಸಾಸು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಬನ್ನಿ, ಈಗ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದು ಎಣ್ಣೆ ಬಿಸಿ ಆಗಲಿ ಅಂತಂದೇಳಿ ಸ್ವಲ್ಪ ವೇಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬಿಸಿ ಆದ ತಕ್ಷಣ ಅದಕ್ಕೆ ನಾನು ಸಾಸಿವೆ, ಜೀರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ನೋಡಿ, ಒಂದು ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಸಾಸಿವೆ. ಆಮೇಲೆ ಒಂದು ಸ್ವಲ್ಪ ನಾನು ಇದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ ಅಷ್ಟೇ, ಮತ್ತು ಬೇರೆ ಯಾವುದೇ ರೀತಿ ಬೇಳೆನೂ ಹಾಕ್ತಾ ಇಲ್ಲ ನಾನು. ಆಮೇಲೆ ನಾವು ತೊಗೊಂಡಿರುವಂಥ ಅಷ್ಟೇ ಫ್ರೆಂಡ್ಸ್, ಉದ್ದಿನ ಬೇಳೆ ಹಾಕಿದೆ ನಾನು. ಆಮೇಲೆ ಎಲ್ಲ ತರಕಾರಿನೂ ಸಹ ಹಾಕಿದೆ ಅದಕ್ಕೆ ನಾನು. ನೋಡಿ, ನಾನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದು ತೋರಿಸಿದೆ ಅಲ್ವಾ, ಅದನ್ನು ಒಂದು 2 ಸ್ಪೂನಷ್ಟು, 1.5 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಸೈಡಿಗೆ ಒಂದು ಸ್ವಲ್ಪ ಎಣ್ಣೆ ಇದೆ ಅಲ್ವಾ, ಅದರಲ್ಲಿ ನಾನು ಬಾಡಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೇ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಘಮ ಚೆನ್ನಾಗಿ ಬರೋದು ಹಾಗಾಗ್ಬಿಟ್ಟು. ಆಮೇಲೆ ನೋಡಿ, ಎಲ್ಲನೂ ಸಹ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಒಂದು ತರಕಾರಿ ಎಲ್ಲನೂ ಸಹ ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್, ಅದು ಒಂದು ಸ್ವಲ್ಪ. ಆಮೇಲೆ ಪೂರ್ತಿ ಪ್ರಮಾಣದಲ್ಲಿ ಈ ಒಂದು ತರಕಾರಿನ ಬೇಯಿಸಬಾರ್ದು ನಾವು. ಎಲ್ಲನೂ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೇ ಇರಬೇಕು, ಒಂದು ಸ್ವಲ್ಪ ಅರ್ಧ ಬೇಯಿಸ್ಬೇಕಷ್ಟೇ, ಜಾಸ್ತಿ ಬೇಯಿಸಬಾರ್ದು. ಆಮೇಲೆ ನೋಡಿ, ಬಟಾಣಿನೂ ಸಹ ಹಾಕ್ತಾ ಇದ್ದೀನಿ ನಾನು. ಪೂರ್ತಿ ಪ್ರಮಾಣದಲ್ಲಿ ತರಕಾರಿಗಳೆಲ್ಲ ಬೆಂದರೆ ಈ ಒಂದು ಫ್ರೈಡ್ ರೈಸ್ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಹಾಗಾಗಿಬಿಟ್ಟು ಸ್ವಲ್ಪನೇ ಬೇಯಿಸಬೇಕು, ಜಾಸ್ತಿ ಬೇಯಿಸೋಕೋದೆ ಹೋಗ್ಬಾರ್ದು. ಆಮೇಲೆ ಬೇಗನೆ ನಾವು ಅನ್ನ ರೆಡಿ, ರೈಸ್ ರೆಡಿ ಇತ್ತಪ್ಪ ಅಂದರೆ ಬೇಗನೆ, ತುಂಬ ಬೇಗನೆ ಆಗುತ್ತೆ. ಇದೊಂದು ಡಿಶ್ಯು, ಬೆಳಗ್ಗೆ ಸ್ಕೂಲ್ಗೆ ಹೋಗೋದಕ್ಕೆ ಮಕ್ಕಳಿಗೋಸ್ಕರ ಬೇಗನೆ ಪ್ರಿಪೇರ್ ಮಾಡ್ಬೋದು ಫ್ರೆಂಡ್ಸ್. ಇದು ಬೇಯಲಿ ಅಂತಂದು ಹೇಳಿಬಿಟ್ಟು ಚೆನ್ನಾಗಿ ಬೇಯಲಿ ಅಂತ ಒಂದು 2 ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನಾನು. ಆಮೇಲೆ ಒಂದು ಸ್ವಲ್ಪ 2 ನಿಮಿಷ ಆದಮೇಲೆ ನಾನು ಸಣ್ಣ ಉಪ್ಪನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಉಪ್ಪು ಹಾಕಿದರೆ ಇನ್ನೊಂದು ಸ್ವಲ್ಪ ತರಕಾರಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣದಿಂದ ನೋಡಿ, ಒಂದು 2 ರಿಂದ 3 ಸ್ವಲ್ಪ ಸ್ವಲ್ಪ ಸ್ಪೂನಲ್ಲಿ ಹಾಕ್ತಾ ಇದ್ದೀನಿ. ಟೇಸ್ಟಿಗೆ ತಕ್ಕನಂಗೆ ಉಪ್ಪು ಹಾಕ್ಬೇಕು ನಾವು. ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ, ನಾವು ಮಾಡಿ ನಮಗೆ ಯಾವ ಕ್ವಾಂಟಿಟಿಯಲ್ಲಿ ನಾವು ಹಾಕಬೇಕು ಅಂತನ್ನೋದು ಅಂದಾಜು ಗೊತ್ತಿರುತ್ತಲ್ವ, ಅದೇ ಪ್ರಕಾರನೇ ಹಾಕಿ ಟೇಸ್ಟಿಗೆ ತಕ್ಕನಂಗೆ. ಆಮೇಲೆ ಒಂದು 10 ನಿಮಿಷ ಹತ್ತಲ್ಲ, ಒಂದು 5 ನಿಮಿಷ ಬೇಯೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ ಅಂತಂದೇಳಿ. ಜಾಸ್ತಿ ಏನಿದನ್ನು ಬೇಯಿಸೋದಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಜಾಸ್ತಿ ಬೆಂದರೆ ತರಕಾರಿ ಎಲ್ಲ ಬೆಂದರೆ ಫ್ರೈಡ್ ರೈಸ್ ಚೆನ್ನಾಗಿರೋದಿಲ್ಲ. ಫ್ರೈಡ್ ರೈಸ್ಗೆಲ್ಲನೂ ಸಹ ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಇರಬೇಕು. ನೋಡಿ, ಒಂದು ಸ್ವಲ್ಪ ಎಲ್ಲ ಬೆಂದಿದೆ. ಇದು ನಾವು ಸ್ಟೌ ಫ್ಲೇಮ್ ಕಡಿಮೆ ಮಾಡ್ಕೊಂಬಿಟ್ಟು ನಾನು ಇದಕ್ಕೆ ನೋಡಿ ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ವೆನಿಗರ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ತುಂಬ ಟೇಸ್ಟ್ ಕೊಡುತ್ತೆ ವೆನಿಗರ್ ಹಾಕೋದ್ರಿಂದ, ಹಾಗಾಗಿಬಿಟ್ಟು ವೆನಿಗರ್ ಹಾಕ್ತಾ ಇದ್ದೀನಿ ನಾನು. ಒಂದು 2 ಸ್ಪೂನಷ್ಟು ಹಾಕಿದೆ ನಾನು. ಆಮೇಲೆ ಇದಕ್ಕೆ ಮೇಯ್ನಾಗಿ ಸೋಯಾ ಸಾಸ್ ಫ್ರೆಂಡ್ಸ್, ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಸೋಯಾ ಸಾಸು. ನೋಡಿ, ನಾನು ಸೋಯಾ ಸಾಸನ್ನು ಹಾಕ್ತಾ ಇದ್ದೀನಿ. ಅದನ್ನು ಅಷ್ಟೇ ಫ್ರೆಂಡ್ಸ್, ಒಂದು 3 ರಿಂದ 4 ಸ್ಪೂನ್ ಹಾಕಿದ್ದೀನಿ ನಾನು. ಫ್ರೈಡ್ ರೈಸಿಗೆ ಸೋಯಾ ಸಾಸ್ ಹಾಕಿದ್ರೇ ಒಂದು ಟೇಸ್ಟು, ಘಮ, ಆಮೇಲೆ ಆ ಒಂದು ಎಲ್ಲನೂ ಫ್ಲೇವರು ಎಲ್ಲನೂ ಒಂದು ಫ್ರೈಡ್ ರೈಸ್ಗೆ ಇದೊಂದು ಸೋಯಾ ಸಾಸ್ ಹಾಕಿದ್ರೇ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನೇ ಮನೆಯಲ್ಲಿ ಮಾಡಿರುವಂಥ ಮಸಾಲೆ ನೋಡಿ, ಆಗಲೇ ಖಾಲಿಯಾಗ ಆಗೋದಕ್ಕೆ ಬಂದಿದೆ ಇದನ್ನು. ಮತ್ತು ನಾನು ಮಾಡುವಾಗ ಈ ಒಂದು ಮಸಾಲೆ ಪೌಡ್ರ್ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಇದು ಅದನ್ನೇ ಹಾಕ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಹಾಕಿದೆ ನಾನು ಬೇಳೆಬಾತಿಗೆ, ಆಮೇಲೆ ಫ್ರೈಡ್ ರೈಸಿಗೆ, ಅದೆಲ್ಲದಕ್ಕೂ ಸಹ ವಾಂಗಿಬಾತಿಗೆ ಎಲ್ಲದಕ್ಕೂ ಇದೇ ಮಸಾಲೆನೇ ನಾನು ಹಾಕೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಘಮ ಎಲ್ಲನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೀವು ಅಷ್ಟೇ ನಿಮ್ಮನೆಯಲ್ಲಿ ಯಾವುದು ಪೌಡ್ರ್ ಇದೆಯೋ ಅದನ್ನೇ ಹಾಕಿ ನೀವು, ಇಲ್ಲಪ್ಪ ಅಂತಂದರೆ ಗರಂ ಮಸಾಲನೂ ಸಹ ಹಾಕ್ಬಹುದು. ನೋಡಿ, ಅನ್ನ ನಾನು ಮಾಡಿ ಆಲ್ರೆಡಿ ಆಲೇ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಎತ್ತಿಟ್ಟಿದ್ದೆ ನಾನು. ಅನ್ನನ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ಅನ್ನ ರೆಡಿ ಇತ್ತಪ್ಪ ಅಂದರೆ ತುಂಬ ಬೇಗನೆ ಆಗುತ್ತೆ ಈ ಒಂದು ಡಿಶ್ಶು. ನೋಡಿ, ಅನ್ನ ಆಗಲೇ ಮಾಡಿದ್ದೆ ನಾನು. ಇದನ್ನು ಈಗ ಈ ಅನ್ನನ ನಾವು ಆ ತರಕಾರಿ ಒಳಗಡೆ ಎಲ್ಲನೂ ಸಹ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ತರಕಾರಿ ಒಳಗಡೆ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಈ ಒಂದು ವಿಡಿಯೋನ ಯಾರೆಲ್ಲ ಸಹ ವಾಚ್ ಮಾಡ್ತಾಯಿದ್ದೀರೋ ಅವರೆಲ್ಲರೂ ಸಹ ದಯವಿಟ್ಟು
ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಆಮೇಲೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ, ನೀವು ಈ ಒಂದು ವಿಡಿಯೋ ಹೇಗೆ ಬಂತು ಏನು ಅನ್ನೋದ್ರ ಬಗ್ಗೆ ನೀವು ತಿಳಿಸಿ ಫ್ರೆಂಡ್ಸ್. ನೀವು ನೋಡಿ, ನಾನು ಅನ್ನನೂ ಸಹ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅನ್ನ ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಮತ್ತೆ ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅನ್ನ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗುತ್ತಲ್ವ, ಹಾಗಾಗ್ಬಿಟ್ಟು ಟೇಸ್ಟಿ ತಕ್ಕನಾಗಿರಲಿ ಅಂತ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲನೂ ಸಹ ಮಿಕ್ಸ್ ಮಾಡಿದೆ ನಾನು. ನೋಡಿ ತುಂಬ ಚೆನ್ನಾಗಿ ಆಗಿದೆ ಫ್ರೈಡ್ ರೈಸು. ಇದನ್ನ ಸ್ವಲ್ಪ ಒಂದು ಎರಡು ನಿಮಿಷ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಆಮೇಲೆ ಬಿಸಿ ಬಿಸಿದೇ ತಿನ್ನಬೇಕಿದು, ಆಗಲೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಫ್ರೈಡ್ ರೈಸ್ ರೆಡಿ ಆಯಿತು. ಈಗ ನನ್ನ ಮಗುವಿಗೆ ರೆಡಿ, ಅವನು ಸ್ಕೂಲಿಗೆ ರೆಡಿಯಾಗಿದ್ದಾನೆ, ಅವನಿಗೋಸ್ಕರನೇ ನಾನು ತಿಂಡಿಗೆ ಕೊಡಬೇಕು. ನೋಡಿ ತರಕಾರಿ ತೋರಿಸ್ತಾ ಇದ್ದೀನಿ, ಜಾಸ್ತಿ ಪ್ರಮಾಣದಲ್ಲಿ ಏನು ಬೆಂದಿಲ್ಲ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಕ್ರಂಚಿಯಾಗಿ ಇರಬೇಕು, ಈಗಿದ್ರೇ ಚೆನ್ನಾಗಿರೋದು ಇದು. ನೀವು ಒಮ್ಮೆ ಟ್ರೈ ಮಾಡಿ, ಈ ಡಿಶ್ಶು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಈಸಿ ಮೆಥಡು, ಹೌದು ಮಾಡೋದು ತುಂಬ ಈಸಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೈಡ್ ರೈಸ್ ರೆಡಿಯಾಗಿದೆ. ಈ ಒಂದು ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್, ಸಿ ಯು.